ಡಾರ್ಲಿಂಗ್ಸ್, ಒಂದು ಕಾರ್ನಲ್ಲಿ ನಾವು ಯಾವಾಗಲೂ ಏನು ಎಕ್ಸ್ಪೆಕ್ಟ್ ಮಾಡ್ತೀವಿ? ಒಳ್ಳೆ ಪವರ್, ಕ್ರೇಜಿ ಪಿಕಪ್ ಮತ್ತೆ ಗಾಡಿ ಸ್ಮೂತ್ ಆಗಿರಬೇಕು ಅಂತ. ಆದರೆ ಇದನ್ನ ಅಚೀವ್ ಮಾಡೋಕೆ ಮೋಸ್ಟ್ ಪೀಪಲ್ ಸ್ಟಾರ್ಟ್ ಅಟ್ ದ ರಾಂಗ್ ಪ್ಲೇಸ್. ಎಕ್ಸಾಸ್ಟ್ ಹಾಕ್ಸೋದು, ಟ್ಯೂನ್ ಮಾಡಿಸೋದು, ಮಾಡಿಫಿಕೇಶನ್ಸ್ ಮಾಡಿಸೋದು, ಎಕ್ಸೆಟ್ರಾ ಎಕ್ಸೆಟ್ರಾ. ಹಾನೆಸ್ಟ್ ಆಗಿ ಹೇಳ್ತೀನಿ, ನಿಮ್ಗೆ ನಿಜವಾಗ್ಲೂ ಪರ್ಫಾರ್ಮೆನ್ಸ್ ಬೂಸ್ಟ್ ಮಾಡಬೇಕು ಅಂದ್ರೆ ಸ್ಟಾರ್ಟ್ ವಿತ್ ವಾಟ್ ಗೋಸ್ ಇನ್ಸೈಡ್ ದಿ ಇಂಜಿನ್. ಅಲ್ಲೇ ರಿಯಲ್ ಮ್ಯಾಜಿಕ್ ಶುರು ಆಗೋದು. ತುಂಬಾ ಜನಕ್ಕೆ ಇದು ಗೊತ್ತಿರಲ್ಲ. ಈ ತರ ಬಿಗ್ ಅಂಡ್ ಪವರ್ಫುಲ್ ಗಾಡಿಗೆ ರೆಗ್ಯುಲರ್ ಮಿನರಲ್ ಆಯಿಲ್ ಯೂಸ್ ಮಾಡೋದು, ಬಾತ್ರೂಮ್ ಸ್ಲಿಪ್ಪರ್ಸ್ ಹಾಕೊಂಡು ಮ್ಯಾರಥಾನ್ ರೇಸ್ ಓಡ್ದಂಗೆ. ಆದರೆ ಸಿಂಥೆಟಿಕ್ ಆಯಿಲ್ಸ್ ಲೈಕ್ ದಿಸ್ Motul 8000 Performax, they are engineered differently. They are designed for high performance engines and not just everyday city runs. ಇದು ಫುಲ್ಲಿ ಸಿಂಥೆಟಿಕ್, ಹೈ ಟೆಂಪರೇಚರ್ನ ಚೆನ್ನಾಗಿ ಹ್ಯಾಂಡಲ್ ಮಾಡುತ್ತೆ, ಬ್ರೇಕ್ ಡೌನ್ ರೆಸಿಸ್ಟ್ ಮಾಡುತ್ತೆ, ಅಂಡ್ ಇಟ್ ರಿಡ್ಯೂಸಸ್ ವೇರ್ ಅಂಡ್ ಟೇರ್ ವೇ ಮೋರ್ ಎಫೆಕ್ಟಿವ್ಲಿ ದ್ಯಾನ್ ಮಿನರಲ್ ಆಯಿಲ್ಸ್. ನಾನು ಯಾವಾಗಲೂ Motul ಪ್ರಿಫರ್ ಮಾಡ್ತೀನಿ, ಯಾಕಂದ್ರೆ Motul isn't just any brand. It's trusted worldwide. Mercedes, BMW ತರ ದೊಡ್ಡ OEMs ಅಪ್ರೂವ್ ಮಾಡಿರೋ ಬ್ರ್ಯಾಂಡ್ ಇದು. And this one's 5x30, perfect for Indian driving conditions. ಇದರಲ್ಲಿ ಸಿಗುತ್ತೆ low temperature start protection, but more importantly, stable viscosity at high temperatures. So what does that mean for performance? Quieter engine, smoother acceleration, better fuel efficiency. ನೋಡಿ, mods ಮಾಡೋದು ಒಂದ್ ಕಡೆ, ಬಟ್ ನಿಮ್ ಇಂಜಿನ್ ಆಯಿಲ್ ಸಪೋರ್ಟ್ ಮಾಡಿಲ್ಲ ಅಂದ್ರೆ ಎವ್ರಿಥಿಂಗ್ ಎಲ್ಸ್ ಇಸ್ ಜಸ್ಟ್ ಅ ಟೆಂಪರರಿ ಹೈಪ್. ನನ್ನ ಕೇಳಿದ್ರೆ ದಿಸ್ ಇಸ್ ದ ಫಸ್ಟ್ ಅಪ್ಗ್ರೇಡ್ ಎವ್ರಿ ಕಾರ್ enthusiast should do. And yeah, once you start with Motul, there's no going back. ಹಾಗೇನೆ if you're into maintaining your car like I am, ಇವರ full range of car and bike care products ನು ಚೆಕ್ ಮಾಡಿ.